ಹಾಯ್ ಎಲ್ಲರಿಗೆ ಸಿಂಪಲ್ ಟ್ರಿಕ್ಸ್ ಸಸ್ಕೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬನ್ನಿ, ಈಗಾಗಲೇ ನಾನು 8.1 ಮತ್ತು 8.2 ಹೇಳ್ತಾ ಇದ್ದೆ. 8.1 ಕಂಪ್ಲೀಟಾಗಿ ವಿಡಿಯೋ ಆಗಿದೆ. 8.2 ಐದು ಕ್ವೆಶನ್ಸ್ಗಳನ್ನ ಡಿಸ್ಕಸ್ ಮಾಡಿದ್ದೆ ನಾನು. ಇಲ್ಲ, ಸಾರಿ, 1, 2, 3, 4 ಡಿಸ್ಕಸ್ ಮಾಡಿದೆ. ಇದು ಐದನೇದು ಅಭ್ಯಾಸನ ನಾವು ಬಿಟ್ಟಿದ್ದೆವು, 5 ರಿಂದ 10 ತನಕ. ಇವತ್ತು ಕಂಪ್ಲೀಟಾಗಿ ಡಿಸ್ಕಸ್ ಮಾಡೋಣ. ಫಸ್ಟ್ ಟೈಮ್ ಯಾರಾದರೂ ಚೆನ್ನಾಗಿ ನೋಡ್ತಿದ್ರೆ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ವಿಡಿಯೋ ಅಷ್ಟಾದರೂ ಒಂದು ಲೈಕ್ ಮಾಡಿರಿ. ಬನ್ನಿ, ಫಸ್ಟ್ ಕ್ವೆಶನ್ ಏನಿದೆ, ಮುಂದಿನ ಸಂದರ್ಭಗಳಲ್ಲಿ ಪೂರ್ಣಾಂಶವನ್ನು ಕಂಡುಹಿಡಿಯಿರಿ. ಅದರಲ್ಲಿ ಎ ಏನಿದೆ, ಪೂರ್ಣಾಂಶದ 5% 600 ಆಗಿದೆ ಅಂತ ಕ್ವೆಶನ್ ಕೊಟ್ಟಿದ್ದಾನೆ. ನಾನು ಇವ್ರನ್ನ ಮೈಂಡ್ ಕ್ಯಾಲ್ಕುಲೇಷನ್ನಲ್ಲಿನೂ ಯಾವ ಥರ ಮಾಡ್ಬೇಕಂತ ಹೇಳ್ತಾ ಇದ್ದೀನಿ. ಬಟ್ ನೀವು ಸಿಲೆಬಸ್ ಎಕ್ಸಾಮ್ ಪ್ರಕಾರ ನೀವು ಯಾವ ಥರ ಬಿಡಿಸ್ಬೇಕಿದ್ದನ್ನು ಎಕ್ಸ್ ಮೆಥಡಲ್ಲಿ ಅದನ್ನು ಹೇಳ್ತೀನಿ. ನೋಡಿರಿ, ಬನ್ನಿ, ಫಸ್ಟ್ ಏನಿದೆ, ಇದು ಪೂರ್ಣಾಂಶ. ಮೊದಲಲ್ಲಿ ಹಿಂದಿನ ವಿಡಿಯೋದಲ್ಲಿ ನೋಡಿರಿ, ಪೂರ್ಣಾಂಶಗಳನ್ನು ಕೊಡ್ತಿದ್ರು, ಪರ್ಸೆಂಟೇಜ್ ಕೊಡ್ತಿದ್ರು. ಇಲ್ಲಿ ಪೂರ್ಣಾಂಶವನ್ನು ಕೊಟ್ಟಿಲ್ಲ, ಅಂದರೆ ಕೊಟ್ಟಿಲ್ಲಪ್ಪ ಅಂದರೆ ಎಕ್ಸ್ ಆಗಿರಲಿ, ಅದು ಎಕ್ಸ್ ಆಗಿರಲಿ, ಎಕ್ಸ್ದ ಪೂರ್ಣಾಂಶದ ಎಕ್ಸ್ ದ ಅಂದಾಗ ಇದೊಂದು ವಿಶೇಷ ಮಲ್ಟಿಪ್ಲಿಕೇಶನ್ಸ್ ಇರ್ತೈತೆ ಅಲ್ಲಿ. ಓಕೆ, ಈ ಥರ ಬರ್ಕೊಂಬಿಡ್ತೀನಿ ನೋಡಿರಿ. 5% 600 ಆಗಿದೆ, 600 ಆಗಿದೆಯಪ್ಪ ಅಂದ್ರೆ ಅದನ್ನು ನೆಕ್ಸ್ಟ್ ನಾವು ಯಾವ ಥರ ಮಾಡಬೇಕು, ಎಕ್ಸ್ ಇಂಟು ದ ಅಂದಲ್ಲಿ ವಿಶೇಷ ಮಲ್ಟಿಪ್ಲಿಕೇಶನ್ಸ್, ಅದು 5% ಅಂದರೆ ಏನು ರೀ, 100. ಓಕೆ, ಈಕ್ವಲ್ ಟು ಎಷ್ಟಿದೆ, 600 ಇದೆಯಾ. ಇನ್ನು ನೆಕ್ಸ್ಟ್ ಇಲ್ಲಿ ಏನಾದರೂ ಕಡ್ತಾ ಹೋಗ್ತಾವೆ ನೋಡ್ಬೇಕು. 5 1 5 2 10, ಇದೊಂದು 0 ಇದೆ, 20 ಆಯಿತು. ಎಕ್ಸ್ ಈಕ್ವಲ್ ಟು ಎಷ್ಟು ಆಯ್ತದ್ದು ಅಂದ್ರೆ 1 × x ಎಕ್ಸ್ ಆಯ್ತದ. ಓಕೆ, ಎಕ್ಸ್ ಇಂಟು 1/20, ನೀವು ಇನ್ನೊಂದು ಸ್ಟೆಪ್ ಬರ್ಕೋತಿದ್ರೆ ಬರ್ಕೊಡ್ರಿ, 600. 1 × x x/20 ಆಯ್ತಾ, ಈಕ್ವಲ್ ಟು 100. ಓಕೆ, ಇನ್ನು ನೆಕ್ಸ್ಟ್ ಏನು, ಎಕ್ಸ್ನ ಇಲ್ಲೇ ಇಟ್ಕೊಂಡ್ರಿ, 600 ಈ 20 ಈ ಸೈಡ್ ಬಂದಾಗ ಏನಾಗ್ತದೆ, ಇದು ಮಲ್ಟಿಪ್ಲಿಕೇಶನ್ಸ್ ಆಗ್ತದೆ, ಮಲ್ಟಿಪ್ಲಿಕೇಶನ್ಸ್ ಆಗ್ತದೆ, ಎಷ್ಟಾಗ್ತದೆ, ಎಕ್ಸ್ ಈಕ್ವಲ್ ಟು ಈ ಥರ ಜೀರೋ ಇದ್ದ ಮಲ್ಟಿಪ್ಲಿಕೇಶನ್ಸ್ ಮಾಡೋದು ಈಜಿ. 6 ಎಷ್ಟು, 12. ಇಲ್ಲಿ 2 0 ಇದ್ದಾವೆ, ಇಲ್ಲಿ 1 0 ಇದೆ, ಅಂದರೆ 3 0, 12,000 ರೂಪಾಯಿ ಆಗ್ತು. ಓಕೆ, ಇದನ್ನೇ ನಾವು ಮಲ್ಟಿಪ್ಲಿಕ್ಸ್ ಮೈಂಡ್ ಕ್ಯಾಲ್ಕುಲೇಷನ್ ಆದಾಗ ಯಾವ ಥರ ಮಾಡ್ಬೋದು, ನೀವು ಪರ್ಸೆಂಟೇಜ್ ಚಾಪ್ಟರ್ ನೋಡಿದವ್ರಿಗೆ ಈಜಿಯಾಗಿ ಗೊತ್ತಾಗ್ತೈತಿ. ಈಗ 12,000 ಇತ್ತಪ್ಪ ಅಂತ ತಿಳ್ಕೊಳ್ರಿ, ಇಲ್ಲಿ 600 ಆಗಿದೆಯಪ್ಪ ಅಂದ್ರೆ 600 ಯಾವ ಥರ ಆಗಿರ್ಬೋದು, 10% ಅಂದರೆ 1200, 10% ಅಂದರೆ 1200. ಇಲ್ಲಿ ಕೇಳಿದ್ದೆಷ್ಟು, 5% 600, ಅದಕ್ಕೆ ಅದ 10 ರ ಅರ್ಧ 5 ಅನ್ನೋದಾದರೆ 1200 ರ ಅರ್ಧ 600 ಆಗಿದೆ ಅಂದರೆ ಸಂಖ್ಯೆ ಅದು ಏನಾಗಿರ್ತೈತಿ, ಇದು ಕಾಂಪಿಟೇಟಿವ್ ವರ್ಲ್ಡ್ನಾಗ ನಿಮ್ಗೆ ಗೊತ್ತಾಗ್ತದೆ. ಓಕೆ, 10% 1200 ಆದ್ರೆ 5% ಎಷ್ಟಾಗಿರ್ತೈತಿ, 10% 1200 ಆದ್ರೆ 5% 600 ಆಗಿರ್ಬೇಕಾ, 5%ನೇ 600 ಆಗಿದ್ದಪ್ಪ ಅಂದ್ರೆ ಆ ಸಂಖ್ಯೆ ಯಾವುದಾಗಿರ್ತದಪ್ಪ ಅಂದ್ರೆ 12,000 ಆಗಿರ್ತದೆ. ಓಕೆ, ಈ ಥರ ಮಾಡಬೇಕು. ಇನ್ನು ನೆಕ್ಸ್ಟ್ ಕ್ವೆಶನ್ ಏನಿದೆ, ಪೂರ್ಣಾಂಶದ 12% 1080 ಆಗಿದೆ, ಹಾಗಾದರೆ ಆ ಸಂಖ್ಯೆ ಯಾವುದು ಅಂತೇಳಿ ಕ್ವೆಶನ್ ಕೇಳಿದಾನೆ. 12% 1080 ಆಗಿದೆ, ಈ ಥರ ಬರ್ಕೋಬೇಕು ಡೈರೆಕ್ಟ್. 12% ಏನಾಗಿದೆ, ಅದು 1080 ಆಗಿದೆ ಅಂದರೆ ನೀವು ಇದನ್ನು ನಾವು ಯಾವ ಥರ ಮಾಡಬೇಕು ನೋಡ್ರಿ. ಎಕ್ಸ್ ಅಂತ ತಿಳ್ಕೊಂಬಿಡ್ರಿ, ಪೂರ್ಣಾಂಶ ಸಂಖ್ಯೆ ನಮ್ಗೆ ಗೊತ್ತಿಲ್ಲ, ಅದು ಏನಾಗಿರ್ತೈತಿ, ಎಕ್ಸ್ ಆಗಿರ್ತೈತಿ. ಅಂದರೆ ಒಂದು ವಿಶೇಷ ಮಲ್ಟಿಪ್ಲಿಕೇಶನ್ಸ್, 12 ÷ 100%, ಪರ್ಸೆಂಟೇಜ್ ಅಂದರೆ 100 ಅಲ್ಲ, ಈಕ್ವಲ್ ಟು ಎಷ್ಟು, 1080 ಅಂತ ಕರಿತೀವಿ. ಈಗ ನೆಕ್ಸ್ಟ್ ನೋಡಿರಿ, 4 × 3 = 12, 4 × 25 = 100 ಅಂದರೆ ಎಷ್ಟಾಯಿತು, ಎಕ್ಸ್ ಇಂಟು 3 3x. ಓಕೆ, 3x/25 ಈಕ್ವಲ್ ಟು ಎಷ್ಟು, 1080. ಓಕೆ, ಈ ಥರ ವಿಕ್ರಮ ವಿಲೋಮ ಅನುಪಾತ ಅಂತ ಕರಿತೀವಲ್ಲ, ಆ ಥರ ಮಾಡಬೇಕು. ಯಾವ ಥರ, 3x/25 ವಿಕ್ರಮಗೊಳಿಸಿದಾಗ ಏನಾಗ್ತೈತಿ, 25 / 3 ಬರ್ತೈತೆ, ಈಕ್ವಲ್ ಟು ಎಷ್ಟಾಯಿತು, 1080 ಇಂಟು ಇಲ್ಲಿ ಯಾವ ಥರ ಮಾಡಿರ್ತೀರೋ ಅದಕ್ಕೂ ಇಲ್ಲಿ ಮಲ್ಟಿಪ್ಲಿಕೇಶನ್ಸ್ ಮಾಡಬೇಕು. 25 / 3 ಇಲ್ಲಿ ಎಲ್ಲ ಕ್ಯಾನ್ಸಲ್ ಆಗ್ತದೆ, 25 25 ಕ್ಯಾನ್ಸಲ್ ಆಗ್ತೈತೆ, 3 3 ಕ್ಯಾನ್ಸಲ್ ಆಗ್ತೈತೆ, ಉಳಿದಿದ್ದೇನು ಎಕ್ಸ್, ಎಕ್ಸ್ ಉಳಿದಿರ್ತೈತೆ. ನೆಕ್ಸ್ಟ್ ಇಲ್ಲಿ ನೋಡಿರಿ, 3 1 3 3 9 ಇನ್ನು 1 ಉಳಿತು ಅಂದರೆ 18 ಆಯಿತು, 3 6 = 18, ಇದೊಂದು 0. ನೆಕ್ಸ್ಟ್ ಎಕ್ಸ್ ಈಕ್ವಲ್ ಟು ಎಷ್ಟು ಅಂದರೆ, 960 × 25 ನೀವು ಎಷ್ಟು ಬರುತ್ತೋ ಅದು ಎಕ್ಸ್ ಆಗಿರ್ತೈತೆ. ಎಷ್ಟು ಬರ್ತದಪ್ಪ ಅಂದರೆ 9,000. 960 × 25 ಮಾಡಬೇಕು, ಅದೇ ಎಕ್ಸ್ ಆಗಿರ್ತೈತಿ, 9,000 ಆನ್ಸರು. ಓಕೆ, ನೆಕ್ಸ್ಟ್ ಸಿ ಏನಿದೆ,
ಪೂರ್ಣಾಂಶದ 40% ಐನೂರು ಕಿಲೋಮೀಟ್ರ್ ಅಂತ ಆಗಿದೆ ಅಂತ ಕೊಟ್ಟಾನ. ಅಂದರೆ ಎಕ್ಸ್ ನಮ್ಗೆ ಗೊತ್ತಿಲ್ಲ, 40% ಇದೆ, ಎಷ್ಟಿದೆ 500 ಕಿಲೋಮೀಟ್ರ್ ಇದೆ ಅಂತ. 500 ಕಿಲೋಮೀಟ್ರ್ ಇದೆ, ನಾವು ಯಾವ ಥರ ಮಾಡಬೇಕು ಇದನ್ನು? ಎಕ್ಸ್ ಇಂಟು 40% ಅಪ್ಪ ಅಂದರೆ ಡಿವೈಡೆಡ್ ಬೈ 100 ಈಸ್ ಇಕ್ವಲ್ ಟು ಎಷ್ಟು? 500. ಓಕೆ, ಇದೊಂದು ಸೊನ್ನೆ ಇದೊಂದು ಸೊನ್ನೆ ತೆಗೆದ್ರಿ, 2 2 4 2 5 10. ನೆಕ್ಸ್ಟ್ 2 × x 2x ಡಿವೈಡೆಡ್ ಬೈ 5 ಈಸ್ ಇಕ್ವಲ್ ಟು ಎಷ್ಟು ರೀ? ಈಸ್ ಇಕ್ವಲ್ ಟು ಎಷ್ಟು? 500. ಡೈರೆಕ್ಟ್ ಮಲ್ಟಿಪ್ಲಿಕೇಷನ್ಸ್ ಮಾಡಿಬಿಡ್ರಿ. ಇಲ್ಲೊಂದು ಮತ್ತೊಂದು ಸ್ಟೆಪ್, ಎಕ್ಸ್ ಎಕ್ಸ್ ಇಂಟು 2 ÷ 5 ಬರ್ಕೋದಲ್ಲಿ ಡೈರೆಕ್ಟ್ 2x ಡಿವೈಡೆಡ್ ಬೈ 5. ಓಕೆ, ನೆಕ್ಸ್ಟ್ ಇದನ್ನು ಮ್ಯಾಚ್ ಮಾಡ್ಬೇಕಪ್ಪ ಅಂದ್ರೆ ಏನು ಮಾಡಬೇಕು? 2x ಡಿವೈಡೆಡ್ ಬೈ 5 ಐತಲ್ಲ, ಇಲ್ಲಿ ಉಲ್ಟಾ ಮಾಡಬೇಕು. 5 ÷ 2 ಐತಲ್ಲ, ಇಲ್ಲಿ ಉಲ್ಟಾ ಮಾಡಿರ್ತಾರಪ್ಪ ಅಂದ್ರೆ ಇಲ್ಲಿ ಅದೇ ಸಂಖ್ಯೆನ ಗುಣಿಸ್ಬೇಕು. ಇಲ್ಲಿನೂ 5 ÷ 2 ಅಂತೇಳಿ ನೋಡ್ರಿ, ಇಲ್ಲೆಲ್ಲ ಕ್ಯಾನ್ಸಲ್ ಆಗ್ತವೆ, 2 2 ಕ್ಯಾನ್ಸಲ್ ಆಗ್ತವೆ, 5 5 ಕ್ಯಾನ್ಸಲ್ ಆಗ್ತೈತೆ, ಉಳಿದಿದ್ದೇನು ಎಕ್ಸ್. ಎಕ್ಸ್ ಈಸ್ ಇಕ್ವಲ್ ಟು ನೋಡ್ರಿ, 2 1 2 2 25 50 ಅಂತ ಕರಿತೀರಿ, ಇದೊಂದು 0. 250 ಇಂಟು 5 ಮಲ್ಟಿಪ್ಲಿಕೇಷನ್ಸ್ ಮಾಡಿದಾಗ ಎಷ್ಟು ಬರ್ತದಪ್ಪ ಅಂದರೆ 25 ಇಲ್ಲಿ 125 ಅಂತ ಕರಿತೀರಿ, ಇದೊಂದು 0 ಐತಿ, 0. ಎಕ್ಸ್ ಈಸ್ ಇಕ್ವಲ್ ಟು 1250. ಓಕೆ, ಎಷ್ಟು ಕಿಲೋಮೀಟರ್? ಈ ಥರ ನಾವು ಇವ್ರನ್ನ ಮಾಡಬೇಕು. ಇನ್ನು ನೆಕ್ಸ್ಟ್ ಡಿನ ನೋಡ್ರಿ, ಡಿನ ಯಾವ ಥರ ಮಾಡ್ಬೋದು? ಇಲ್ಲಿ ನೋಡ್ರಿ, ಡಿ ಏನಿದೆ? ಪೂರ್ಣಾಂಶದ 70% 14 ನಿಮಿಷ ಆಗಿದೆ. 14 ನಿಮಿಷ ಆಗಿದೆಯಪ್ಪ ಅಂದ್ರೆ ಸೇಮ್ ಎಲ್ಲನೂ ಎಕ್ಸ್ದ ಅಂತ ತೊಗೊಂಬಿಡ್ರಿ. 70% 14 ನಿಮಿಷ ಅಂತ ಕೊಟ್ಟಾನ, 14 ನಿಮಿಷ ಆಗಿದೆ ಅಂತೇಳಿ. ಎಕ್ಸ್ ಇಂಟು ಏನು ಮಾಡಬೇಕು? ಎಕ್ಸ್ ಇಂಟು 70 ÷ 100 ಈಸ್ ಇಕ್ವಲ್ ಟು ಎಷ್ಟು ರೀ? 14. ಇಲ್ಲಿ ಕ್ಯಾನ್ಸಲ್ ಹಾಕೋನ್ ನೋಡ್ಬೇಕು, ಇದೊಂದು 0 ಇದೊಂದು 0 ತೆಗೆದುಬಿಡ್ರಿ. 7 ÷ 10 ಅಷ್ಟೇ ಇರಲಿ, 7 × x 7x ÷ 10 ಅಂತ ಕರಿತೀವಿ, ಈಸ್ ಇಕ್ವಲ್ ಟು ಎಷ್ಟು? 14. ಇನ್ನು 7x ÷ 10 ಇದನ್ನು ವಿಲೋಮಗೊಳಿಸ್ಬೇಕು, 10 ÷ 7 ಆಗ್ತೈತಿ. ಇಲ್ಲಿ 14 ಇದೆ ಅಂದ್ರೆ ಅದಕ್ಕೂ ಏನು ಮಾಡಬೇಕು? 10 ÷ 7. ನೆಕ್ಸ್ಟ್ ಇಲ್ಲೆಲ್ಲ ಕ್ಯಾನ್ಸಲ್ ಆಗ್ತವೆ, ಉಳಿದಿದ್ದೇನು ಎಕ್ಸ್ ಉಳಿತೈತಿ, ಇವೆಲ್ಲ ಕ್ಯಾನ್ಸಲ್ ಆಗ್ತವೆ. ಯಾಕಂದ್ರೆ 10 10 7 7 ಹೋಯ್ತು, ಎಕ್ಸ್ ಉಳಿತು. ಎಕ್ಸ್ ಈಸ್ ಇಕ್ವಲ್ ಟು 7 × 7 7 ಎಡ್ಲೆ 14 ಅಂತ ಕರಿತಿರಲ್ಲ, 10 7 20. ಎಕ್ಸ್ ಈಸ್ ಇಕ್ವಲ್ ಟು ಎಷ್ಟು? 20 ನಿಮಿಷ. ಓಕೆ, ಎಲ್ಲನೂ ಸೇಮ್ ಇದ್ದಾವೆ. ಇನ್ನು ನೆಕ್ಸ್ಟ್ ಉಳಿದಿದ್ದೇನು, ಇನ್ನೊಂದು ಯಾವುದು? ಈ ಉಳಿದಿದೆ, ಈನ ನಾವು ಯಾವ ಥರ ಮಾಡ್ಬೋದು? ಇಲ್ಲಿ ನೋಡ್ರಿ, ಈನ ಯಾವ ಥರ ಮಾಡ್ಬೋದು? ಏನಿದೆ ಅದು? ಪೂರ್ಣಾಂಶದ 8% 40 ಲೀಟ್ರ್ ಆಗಿದೆ. ಪೂರ್ಣಾಂಶದ 8 ಲೀಟ್ರ್ 40 ಆಗಿದೆಯಪ್ಪ ಅಂದರೆ ಎಕ್ಸ್ ಈಸ್ ಇಕ್ವಲ್ ಎಕ್ಸ್ ಇಂಟು 8% ಅಂದರೆ ಡಿವೈಡೆಡ್ ಬೈ 100 ಈಸ್ ಇಕ್ವಲ್ ಟು ಎಷ್ಟಿದೆ? 40 ಆಗಿದೆ. ಅಂದರೆ 4 7 8 4 25 2 × x 2x ಡಿವೈಡೆಡ್ ಬೈ 25 ಈಸ್ ಇಕ್ವಲ್ ಟು ಎಷ್ಟು? 40. ಇವಾಗ ಏನು ಮಾಡಬೇಕು? 2x ÷ 25 × 25 ÷ 2 ಈಸ್ ಇಕ್ವಲ್ ಟು ಎಷ್ಟು? 40 × 25 ÷ 2. ಓಕೆ, ನಾನು ಯಾವ ಥರ ಮಾಡ್ತಾ ಇದ್ದೇನೆ ನನಗೆ ಗೊತ್ತಾಯ್ತಾ? ಇಲ್ಲಿ 25 ÷ 2 ಇಲ್ಲಿ ಗುಣಿಸಿದ್ರೆ ಅಂದ್ರೆ ಅದಕ್ಕೂ ಸೇಮ್ನ ಇಲ್ಲಿ ಗುಣಿಸ್ಬೇಕು. ಅಂದರೆ 2 2 ಕ್ಯಾನ್ಸಲ್ ಆಯಿತು, 25 25 ಕ್ಯಾನ್ಸಲ್ ಆಯಿತು, ಉಳಿದಿದ್ದು ಎಕ್ಸ್ ನಾವು ಸಪ್ರೇಟ್ ಬರಬೇಕಂದ್ರೆ ನಾವು ಆ ಥರ ಗುಣಿಸ್ಲೇಬೇಕು. ಓಕೆ, ನೆಕ್ಸ್ಟ್ 2 × 2 2 20 2 2 4 ಅದೊಂದು 0 0 ಐತಲ್ಲ, ಅದಕ್ಕೆ 2 20 ಅಂತ ಕರಿತಿರಲ್ಲ. 20 × 25 ಗುಣಾಕಾರ ಮಾಡಿಬಿಡ್ರಿ. ಎಷ್ಟು? 25 50 ಅಂತ ಕರಿತೀರಿ, ಒಂದು 0 ಐತಿ, 0 500 ಲೀಟರ್. ಓಕೆ, ಇವು 5 5 ಬರುವಂಥ ABCDE 5 ಸಿಂಪಲ್ ಲೆಕ್ಕಗಳನ್ನು ನಾವು ಮಾಡಿದ್ದೀವಿ. ಇನ್ನು ನೆಕ್ಸ್ಟ್ ಕೊಟ್ಟಿದ್ದನ್ನು ನೋಡ್ರಿ, 6ನೇದರಲ್ಲಿ ಮುಂದೆ ನೀಡಿರುವ ಶೇಕಡ ಬೆಲೆಯನ್ನು ಭಿನ್ನರಾಶಿ ರೂಪಕ್ಕೆ ಬರೆದು ಭಿನ್ನರಾಶಿಯನ್ನು ಸರಳ ರೂಪಕ್ಕೆ ತನ್ನಿ ಅಂತೇಳಿ. ಈ ಥರ ನಾನು ಹೇಳಿದ್ದೀನಿ ಈಗಾಗಲೇ, ನೋಡಿದವ್ರಿಗೆ ಸ್ಪೀಡಾಗಿ ಮಾಡ್ತೀರಿ. ಈಗ ಏನಿದೆ, 25 ಇದೆಯಾ? 25% ಇದೆ. 25%ನ ಭಿನ್ನರಾಶಿಗೆ ಬದಲಾವಣೆ ಮಾಡ್ರಪ್ಪ ಅಂದ್ರೆ 25ನ ಶೇಕಡ ಅಂದ್ರೇನು 100. ಇದು ಭಿನ್ನರಾಶಿಗೆ ಬಂತೀಗ. ಮುಂದಿನ ಹೇಳೋಣ,
ಭಿನ್ನ ರಾಶಿ ಬರೆದು ಭಿನ್ನ ರಾಶಿಯನ್ನು ಸರಳ ರೂಪಕ್ಕೆ ತನ್ನಿ. ಸರಳ ರೂಪಕ್ಕೆ ಅಂದರೆ ಕಡಿತ ಹೊಡಿ ಅಂದಂಗೆ. 25 ಒಂದೇ 25, 25 ನಾಲ್ಕಲೆ 100, ಎಷ್ಟು ಬಂತು ಎಷ್ಟು? 1/4. ಇನ್ನು ನೆಕ್ಸ್ಟ್ 150 ಇದೆ. 150ನ ಇದನ್ನು ಯಾವ ಥರ ಮಾಡಬೇಕು? 150/100. 100 ಕ್ಯಾನ್ಸಲ್ ಆಯಿತು. 5 × 3 = 15, 5 × 2 = 10. ಬಂದಿದ್ದು ಎಷ್ಟು ಆನ್ಸರು? 3/2. ನೆಕ್ಸ್ಟ್ ಸಿ ಏನಿದೆ ನೋಡಿರಿ, 20% ಇದೆ. 20% ಅಂದ್ರೇನು? 20/100 ಅಂದಂಗೆ. ಅಂದರೆ 21/20, 25/100, 1/5. ನೆಕ್ಸ್ಟ್ 5% ಇದೆ. 5%ನು ಸೇಮ್, 5/100ನ ಮಾಡಬೇಕು. 5 × 5, 5 × 10, ಇದೊಂದು 0 ಇದೆ, 0 ಅಂದರೆ 1/20. ಇದು ಆರನೇದಲ್ಲಿ ಬರುವಂಥ ಶೇಕಡ ಬೆಲೆಯನ್ನು ಭಿನ್ನ ರಾಶಿಯಕ್ಕೆ ಬರೆದು ಅದನ್ನು ಕನಿಷ್ಠಗೊಳಿಸುವ ರೂಪಗಳು. ಓಕೆ, ಇನ್ನು ನೆಕ್ಸ್ಟ್ 7ನೇದರಲ್ಲಿ ನಾವು ಇದನ್ನು ಯಾವ ಥರ ಮಾಡಬೇಕು? ನೆಕ್ಸ್ಟ್ 7 ಏನಿದೆ ನೋಡಿರಿ, ಒಂದು ನಗರದಲ್ಲಿ 30% ಮಹಿಳೆಯರಿದ್ದಾರೆ, 40% ಪುರುಷರು ಮತ್ತು ಉಳಿದವರು ಮಕ್ಕಳಿದ್ದಾರೆ. ಆ ನಗರದಲ್ಲಿ ಶೇಕಡ ಮಕ್ಕಳು ಎಷ್ಟಿದ್ದಾರೆ? ಅವರು ಇಲ್ಲೇ ಕೊಟ್ಬಿಟ್ಟಿದ್ದಾನೆ. ಒಂದು ನಗರದಲ್ಲಿ 30% ಏನಿದ್ದಾರೆ ಅಂತ, 30% ಮಹಿಳೆಯರಿದ್ದಾರೆ. ಇನ್ನು 40% ಎಷ್ಟು ಏನಿದ್ದಾರೆ? ಪುರುಷರಿದ್ದಾರೆ. 30% ಮಹಿಳೆಯರು, 40% ಪುರುಷರು. ಒಟ್ಟು ಎಷ್ಟಾದರೂ ಇವರು? 40 / 30, 70% ಆದರು. 100ಕ್ಕೆ ಇನ್ನ ಎಷ್ಟು? 100ಕ್ಕೆ 70% ಇವರೇ ಅದಾರಂದ್ರೆ ಇನ್ನೆಷ್ಟು ಪರ್ಸೆಂಟೇಜ್ ಮಕ್ಕಳು ಇರ್ತಾರೆ? 30% ಮಕ್ಕಳು ಇರಲೇಬೇಕಾ? 30% ಮಕ್ಕಳಿದ್ದಾರೆ. ಓಕೆ, 100ಕ್ಕೆ 70% ಇವರೇ ಅದಾರಂದ್ರೆ 30% ಮಕ್ಕಳು ಇರಬೇಕಾ? ಅಂದ್ರೆ ಅಲ್ಲಿ ಶೇಕಡ ಎಷ್ಟು ಮಕ್ಕಳಿದ್ದಾರಪ್ಪ ಅಂದ್ರೆ 30% ಮಕ್ಕಳಿದ್ದಾರೆ. ನೀವು ಇದನ್ನು 100 - 70 ಬರ್ಕೊಂಡು 100 ಒಳಗೆ 70 ಹೋದ್ರೆ 30 ಅನ್ನೋದ್ರಾಗ ಏನಿರ್ತೈತಿ, ನಮಗೆ ಡೈರೆಕ್ಟ್ ಗೊತ್ತೇ ಇರ್ತೈತಿ. 70% ಅವ್ರು ಅದಾರಂದ್ರೆ 30% ಮಕ್ಕಳಿದ್ದೇ ಇರ್ತಾರೆ. ಇನ್ನು ನೆಕ್ಸ್ಟ್ 8ನೇದು ಏನಿದೆ ನೋಡಿರಿ, 15,000 ಮತದಾರ ಇರುವ ಒಂದು ಕ್ಷೇತ್ರದಲ್ಲಿ 60% ಜನ ಮತ ಚಲಾಯಿಸಿದ್ದಾರೆ, ಶೇಕಡ ಎಷ್ಟು ಜನರು ಮತ ಚಲಾಯಿಸಿಲ್ಲ? ಇದನ್ನು ನೋಡಿ ಹೇಳ್ಬೇಕು ನೀವು ಆನ್ಸರ್ನ. 15,000 ಜನ ಇದ್ದಾರೆ. ಓಕೆ, ಟೋಟಲ್ ಇದು ಟೋಟಲ್ ಎಷ್ಟು? 15,000 ಇದ್ದಾರೆ. ಅಂದರೆ ಇದೇನಾಗಿರ್ತೈತಿ? 100% ಆಗಿರ್ತೈತಿ. ಹಾಂ, ಅದರಲ್ಲಿ 60% ಜನ ಓಟ್ ಹಾಕಿದಾರೆ ಅಂತ. 60% ಜನ ಓಟ್ ಹಾಕಿದ್ದಾರೆ ಅಂದ್ರೆ ಓಟ್ ಹಾಕದೇ ಇರೋರು ಎಷ್ಟು ಜನ? ಹೆಂಗಂದ್ರೆ 40% ಓಟ್ ಹಾಕಿರ್ಬಾರ್ದ? 40% ಜನ ಓಟ್ ಹಾಕಿರಂಗಿಲ್ಲ. 100ಕ್ಕೆ 60% ಹಾಕಿದ್ದಾರೆ ಅಂದರೆ 40% ಮತ ಹಾಕಿಲ್ಲ. ಇದು ಒಂದೇದು ಕ್ಲಿಯರ್ ಆಯಿತು ಕ್ವಶನ್ಗೆ. ಮುಂದೇನು ಕೇಳೋಣ, ಮತ ಚಲಾಯಿಸದವರ ಸಂಖ್ಯೆ ಎಷ್ಟು ಎಂಬುದನ್ನು ನೀವು ಶೇಕಡ ಕಂಡುಹಿಡಿಬೋದಾ? ನೀವು ಕಂಡುಹಿಡಿತಾರ ಅಂದರೆ ಎಷ್ಟು ಜನ ಮತ ಹಾಕಿಲ್ಲ ಅಂತೇಳಿ ನಾವು ಕಂಡುಹಿಡಿಬೋದು. ಈಗ ಯಾವ ಥರ? ಇಲ್ಲಿ ನೋಡಿರಿ, 100% ಅಂದ್ರೆ ನಾ ಇದನ್ನು ಯಾವ ಎರಡು ಥರ ಹೇಳ್ತೀನಿ, ನಿಮ್ಗೆ ಯಾವ್ದು ಈಸಿ ಆಗ್ತದೆ ಅದನ್ನು ಮಾಡಿರಿ. 15,000 ಟೋಟಲ್ ಇದ್ದಾರಾ? ಎಷ್ಟು ಪರ್ಸೆಂಟೇಜ್ ಓಟ್ ಹಾಕಿಲ್ಲ? ಓಟ್ ಹಾಕಿದವ್ರದ್ದು ಕಂಡುಹಿಡಿಬೇಕು ನಾವು. ಓಟ್ ಹಾಕಿದವ್ರು ಎಷ್ಟು? 40% ಓಟ್ ಹಾಕಿಲ್ಲ. ಪರ್ಸೆಂಟೇಜ್ ಅಂದ್ರೇನು? ಡಿವೈಡೆಡ್ ಬೈ 100. ನೋಡಿರಿ, ಇವು 2 ತೆಗಿತಾ ಇದ್ದೀನಿ, ಇವು 2 ತೆಗಿತಾ ಇದ್ದೀನಿ. 15 × 4 ಎಷ್ಟು ರೀ? 60. 15 × 4 = 60. ಇಲ್ಲೊಂದು 0 ಇದೆ, ಇಲ್ಲೊಂದು 0 ಇದೆ. ಅಂದರೆ ಎಷ್ಟು 0? 2 ಅಂದರೆ 6,000 ಜನಸಂಖ್ಯೆ ಓಟೇ ಹಾಕಿಲ್ಲ. ಈ ಥರನಾದರೂ ಮಾಡಿರಿ. ಇಲ್ಲಿಕ್ಕಪ್ಪ ಅಂದರೆ ಈ ಥರ ಟೂ ಲೈನ್ ಮೆಥಡ್. 100% ಅಂದ್ರೆ ಎಷ್ಟು ಜನ? ಈ 15,000 ಜನ. 100% ಅಂದರೆ 15,000. ಓಟ್ ಹಾಕಿದವ್ರವ್ರು ಎಷ್ಟು? 40%. 40%? ಇಲ್ಲಿ ನೋಡಿರಿ, ಇವು 2 ತೆಗಿತಾ ಇದ್ದೀನಿ, ಇವು 2 ತೆಗಿತಾನೆ. ಒಂದು 40 ಅನ್ನೋದಾದ್ರೆ ಇಲ್ಲಿ 40 ಮಲ್ಟಿಪ್ಲಿಕೇಷನ್ ಮಾಡ್ಬೇಕು. 15 × 4 = 60. ಇವು 2 ಇದಾವೆ, ಇದೊಂದು 0, ಇಲ್ಲೊಂದು 0 ಇದೆ ನೋಡಿರಿ. ಇದೊಂದು 0 ಅಂದರೆ 6,000. ಓಕೆ, ಗೊತ್ತಾಯ್ತಾ? ಈ ಥರ ನೀವು ಯಾವ ಥರ ಮಾಡಿದ್ರು 6,000 ಜನಸಂಖ್ಯೆ ಬರಲೇಬೇಕು. ಓಕೆ, ಇದು 8ನೇದು. ಇನ್ನೆರಡು ಕ್ವಶನ್ ಇದ್ದಾವೆ, 9 ಮತ್ತು 10. ಮೀರಾ ತನ್ನ ವೇತನದಲ್ಲಿ 400 ಉಳಿತಾಯ ಮಾಡ್ತಾಳೆ. ಈ ಮೊತ್ತ ಅವಳ ವೇತನದ 10% ಹತ್ತು. 400 ಉಳಿತಾಯ ಮಾಡ್ತಾಳಲ್ಲ, ಅವಳ ವೇತನದ 10%. ಆದರೆ ಆಕೆಯ ವೇತನ ಎಷ್ಟು? ಆತನ ವೇತನ ಎಷ್ಟು ಅಂದರೆ, ಇಲ್ಲಿ ನೋಡಿರಿ, ಈಗ 10% ಅವಳು ಉಳಿತಾಯ ಮಾಡ್ಯಾಳಂದ್ರೆ ಉಳಿತಾಯ ಅಂದರೆ ಉಳಿದ ಹಣ ಎಷ್ಟು? ಮೀರಾ ತನ್ನ ವೇತನದಲ್ಲಿ 400 ಉಳಿತಾಯ ಮಾಡ್ತಾಳೆ,
ಈ ಮೊತ್ತ ಅವಳ ವೇತನದ 10% ಆದರೆ ಅಂದರೆ ಇನ್ನೂ ಎಷ್ಟು ಉಳಿತು? ಇನ್ನೂ ಎಷ್ಟು ಉಳಿದಿದ್ದೆಷ್ಟು? ಇನ್ನು ಉಳಿದಿದ್ದು 90% ಉಳಿತದ? 10% ಈಗ ಆಲ್ರೆಡಿ ಇರುತ್ತೆ. ಇನ್ನಂದ್ರೆ ಉಳಿದಿದ್ದೆಷ್ಟು? 90%. ಈ 90%ನ ಎಷ್ಟಿದು 90%? ಅಂದರೆ 400 ಉಳಿತಾಯ ಆಗಿದೆಯಲ್ಲ, ಅಂದರೆ 400 × 9 ಮಲ್ಟಿಪ್ಲಿಕೇಷನ್ಸ್ ಮಾಡಬೇಕು. 9×4 ಎಷ್ಟು ರೀ? 36. 2×0 0. ಇದು ಎಷ್ಟು? ಇದು 90%, 3600 ಆಯಿತು. ಬಟ್ ಇಲ್ಲಿ ಆಲ್ರೆಡಿ 10% ಐತಿ. 10% ಎಷ್ಟು? 400. 3600 ಒಂದು 400, 4000. ಅವಳು ವೇತನ ಎಷ್ಟಪ್ಪ ಅಂದರೆ 4000. ಇದು ಈ ಥರ ಮಾಡ್ಬೋದು. ಇಲ್ಲಪ್ಪ ಅಂದರೆ ಇನ್ನೊಂದು ನಾವು ಯಾವ ಥರ ಮಾಡ್ಬೋದಪ್ಪ ಅಂದ್ರೆ, ಈಗ 400 ಉಳಿದಿದೆಯಪ್ಪ ಅಂದ್ರೆ ಅದೇ 10% ಅಂತ ಹೇಳ್ಯಾರ ಅವರು. ಈಗ 400 ಉಳಿದಿದೆ ಅಂದರೆ 4000 ನಾವು ಈ ಥರ ಬರ್ಕೋಬೇಕು. 10% ಅಂದ್ರೆ ಏನು? 10 ತೆಗಿಬೇಕು. 10% 400 ಉಳಿದಿದೆಯಾ? 10% 400 ಉಳಿದಿದೆ ಅಂದ್ರೆ ಟೋಟಲ್ 100% ಇತ್ತಂದ್ರೆ ಇದು ಏನಾಗಿರ್ತಿತ್ತು? 4000 ಆಗಿರ್ತಿತ್ತ? ಅವಳ ವೇತನ 4000 ಇದ್ದಿದ್ದಕ್ಕೆ 10% 400 ಆಗ್ಯದ. ಟೋಟಲ್ 4000 ಅವಳು ವೇತನ ಇದ್ದಿದ್ದಕ್ಕೆ 10% ಅಂದರೆ 400 ಆಗ್ಯದ. ಅಂದರೆ ಅವಳ ಟೋಟಲ್ ವೇತನ ಎಷ್ಟಾಗಿರ್ತೈತಿ? 4000 ಆಗಿರ್ತೈತಿ. ಓಕೆ, ಈ ಥರ ಇದನ್ನು ಮಾಡಬೇಕು. ಇನ್ನು ನೆಕ್ಸ್ಟ್ ಕ್ವಶನ್ ಇದೆಯಲ್ಲ, ಅದನ್ನು ನಾವು ಯಾವ ಥರ ಮಾಡಬೇಕು? ಋತುಮಾನದಲ್ಲಿ ಸ್ಥಳೀಯ ಕ್ರಿಕೆಟ್ ತಂಡ ತಾನು ಆಡಿದ 20 ಪಂದ್ಯಗಳಲ್ಲಿ 25% ಪಂದ್ಯಗಳನ್ನು ಗೆಲ್ಲುತ್ತದೆ. ಆ ತಂಡ ಗೆದ್ದ ಪಂದ್ಯಗಳೆಷ್ಟು? ಇಲ್ಲಿ ನೋಡಿರಿ, ಒಂದು ಕ್ರಿಕೆಟ್ ತಂಡ ಆದಾಗ 20 ಪಂದ್ಯಗಳಲ್ಲಿ ಎಷ್ಟು ಗೆಲ್ತದಪ್ಪ ಅಂದ್ರೆ 25% ಗೆಲ್ತದ. ಶೇಕಡ ಅಂದರೆ ಡಿವೈಡೆಡ್ ಬೈ 100 ಅಂದ ನೋಡ್ರಿ. 25 × 100 ಅಂತ ಕರಿತೀರಿ. ಈಗ 4×4 4×5 20 5 × 5 5 ಪಂದ್ಯಗಳು ಆ ತಂಡ ಗೆದ್ದ ಪಂದ್ಯಗಳು. 5 ಪಂದ್ಯಗಳನ್ನು ಗೆದ್ರೆ ಅದು ಎಷ್ಟು ಗೆದ್ದಿರ್ತದೆ ಅನ್ನಂಗಾಯಿತು? 20% 25%. ಓಕೆ, ಇದು ಒಟ್ಟು 10 ಕ್ವಶನ್ಸ್ಗಳು. 8.2 ಕಂಪ್ಲೀಟ್ ಆಯಿತು. ಇನ್ನು ನೆಕ್ಸ್ಟು 8.3 ಹೇಳ್ತಾ ಇದ್ದೀನಿ. ಫಸ್ಟ್ ಟೈಮ್ ಯಾರು ಚಾನಲ್ ನೋಡ್ತೀರಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿರಿ. ಥ್ಯಾಂಕ್ ಯು.